ದಂಡು ದಾಡಿ ನಡುವೆ ಕೂಡ ಗಂಡು ಗಲಿಯ ಬಿರುಸು ನೋಡು ದಂಗೆ ಎದ್ದು ದಂಗು ಬಡಿಸು ಬೆಂಕಿ ಚೆಂಡಿನಾಡ ನೋಡು ರಕ್ತದಲ್ಲಿ ಬೆವರು ಸುರಿಸಿ ಕೋಟೆ ಕಟ್ಟೋ ದೊರೆಯ ನೋಡಯ ಸತ್ಯಂ ಶಿವಂ ಸುಂದರ ಸತ್ಯಂ ವಧ ಧರ್ಮಂ ಚರ ಧರ್ಮೋ ರಕ್ಷತಿ ರಕ್ಷಿತ ಸತ್ಯ ಧರ್ಮವನ್ನು ನಾವು ಕಾಪಾಡಿದ್ರೆ ಸತ್ಯ ಧರ್ಮ ನಮ್ಮನ್ನ ರಕ್ಷಿಸುತ್ತಂತೆ. ಇದನ್ನ ನಂಬಬೇಕು. ಅದು 20ನೇ ಶತಮಾನದ ಮೂಢರಿಗೆ ಮಾತ್ರ. ಇವತ್ತಿನ ಈ ಕಲಿಯುಗದಲ್ಲಿ ಹಣವಿದ್ದ ನಮ್ಮಂತ ಧನಿಕರೇ ಸತ್ಯ ಧರ್ಮ ನ್ಯಾಯ ನೀತಿ ಅಲ್ಲ. ಹೀಗಿರುವಾಗ ನಮ್ಮಂತ ಶ್ರೀಮಂತರ ಅಟ್ಟಹಾಸದಿಂದ ಈ ಸಮಾಜ ನಡೀತಾ ಇರುವಾಗ ನಾನು ಕಣ್ಣಿಟ್ಟ ಹೆಣ್ಣು ನಿರ್ಮಲೆ ಕೈ ಹಿಡಿದು ಅವರ ಸಂಬಂಧ ಬೆಳೆಸೋದಕ್ಕಂತ ಹೋದ್ರೆ ಅವರ ಅಣ್ಣ ಶಾಶಿಧರ ಅಣ್ಣ ತಂಗಿಯರಿಬ್ರು ನನ್ನ ಕೆನ್ನೆಗೆ ಹೊಡೆದು ಅವಮಾನ ಮಾಡಿ ನನ್ನನ್ನು ಅಲ್ಲಿಂದ ಹೊರಗಟ್ಟಿದ್ರು. ಆದ್ರೆ ನಾನು ಬಿಟ್ಟ ಇವನು ವಜ್ರಕಾಂತ, ನಂಬಿದವರಿಗೆ ವಜ್ರಕಾಂತ, ಎದುರಾದ್ರೆ ವಜ್ರಕಂಠ. ಆದ್ರೆ ನಾನು ಬಿಟ್ಟಿಲ್ಲ. ಆ ನಿರ್ಮಲೆ ಗಂಡ ನರೇಂದ್ರನಿಗೆ ಇಲ್ಲ ಸಲದ ಮಾತನ್ನು ನಂಬಿಸಿ ಅವನನ್ನ ಸುರೆಯ ದಾಸನಾಗಿ ಮಾಡಿ ನಿರ್ಮಲೆಯ ಬಾಳನ್ನ ಕಣ್ಣೀರನ್ನ ಗೋಳಾಗಿ ನಿರ್ಮಿಸಿದೆ. ಎರಡನೇದಾಗಿ ಅಶ್ವಿನಿಯ ಮೇಲೆ ಕಣ್ಣಿಟ್ಟೆ. ಅಶ್ವಿನಿಯ ರೂಪ ಸೌಂದರ್ಯಕ್ಕೆ ನಾನು ಮಾರು ಹೋಗಿ ಹೇಗಾದ್ರೂ ಮಾಡಿ ಆ ಮಾಗಿದ ಹಣ್ಣನ್ನ ಕುಕ್ಕಿ ತಿನ್ನಬೇಕು ಅಂತ ಹೋದೆ. ಆದರೆ ಅಶ್ವಿನಿಯು ಕೂಡ ನನ್ನ ಕೈ ತಪ್ಪಿ ಹೋಯ್ತು. ಬರೀ ಕೈ ತಪ್ಪಿದ್ರೆ ತೊಂದರೆ ಇಲ್ಲ. ಅಶ್ವಿನಿ ನನ್ನ ಕೆನ್ನೆಗೆ ಹೊಡೆದು ಅವಮಾನ ಮಾಡಿದ್ರು. ಕೆನ್ನೆಗೆ ಹೊಡೆದು ಅವಮಾನ ಮಾಡಿದ ಹೆಣ್ಣನ್ನ ಬಿಟ್ಟೆ ನನ್ನಂತ ಕಂಡು ಜಾತಿಗೆ ಅವಮಾನ ಅಂತ ತಿಳಿದು ಮೇಲೆರಗಿ ಕೊಕ್ಕಿ ತಿನ್ನೋದಕ್ಕಂತ ಹೋದ್ರೆ ಅವಳ ಪ್ರಿಯತಮ ಆನಂದ ಬಂದು ನನ್ನ ಪೂಜೆಯನ್ನು ಕೆಡಿಸೇ ಬಿಟ್ಟ. ಆದ್ರೆ ಅಶ್ವಿನಿ, ನೀ ನನ್ನ ಕೆನ್ನೆಗೆ ಹೊಡೆದಿರು ಅಪ್ಪಟ ಬಂಗಾರ ಕಡೆ ನೀನು. ಪವಿತ್ರ ಪಾತ್ರೆಯಲ್ಲಿಟ್ಟ ಹಾಲು ಕಡೆ ನೀನು. ಹಾಲಿನಿಂದ ಮೊಸರು, ಮೊಸರಿಂದ ಬೆಣ್ಣೆಯಿಂದ ಬಂದ ತುಪ್ಪದಷ್ಟೇ ನಯವಾದ ಹೆಣ್ಣು ಕಡೆ ನೀನು. ಅಶ್ವಿನಿ, ಎಷ್ಟಾದರೂ ನೀನು ನನಗೆ ಬೇಕಶ್ವಿನಿ, ನೀ ನನಗೆ ಬೇಕಶ್ವಿನಿ. ಭಾಶ್ವಿನಿ, ನನ್ನ ಕನಸಿನ ಲೋಕದಲ್ಲಿ ನಾವಿಬ್ಬರು ಸೇರಿ ತೇಲಾಡುವ ಭಾಶ್ವಿನಿ. ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳಂತೆ, ಆಕಾಶದಲ್ಲಿ ರಾಶಿ ಕೋಟಿಗಟ್ಟಲೆ ಕಾಣುವ ನಕ್ಷತ್ರಗಳಂತೆ ತೇಲಾಡುವ ಭಾಶ್ವಿನಿ. ಅಶ್ವಿನಿ, ಇಷ್ಟೊತ್ತು ನಾನು ಕಂಡಿದ್ದು ಕನಸ ಇಲ್ಲ. ಈ ಕನಸು ನನಸಾಗಬೇಕು. ಈ ವಜ್ರಕಾಂತ ಅಂದುಕೊಂಡದ್ದು ಆಗಲೇಬೇಕು. ಏನೇ ಬೇಕಾದ್ರೂ ಆಗಲಿ
ಅಶ್ವಿನಿಯನ್ನ ನಂದವಳನ್ನಾಗಿ ಮಾಡಿಕೊಂಡು ಅವಳ ತುಂಬ ಸೌಂದರ್ಯದ ಸವಿ ಸುಖವನ್ನ ಇಂಚಿಂಚಾಗಿ ತರಿಸಬೇಕು. ನನಗೆ ಸೌಂಡ್ ಅಂದ್ರೆ ಅಲರ್ಜಿ. ನಾನ್ ಕಾಲಿಟ್ ಕಡೆ ಸೌದ ಕಟ್ಟಿದೆ, ಇಲ್ಲ ಸಮಾಧಿ ಕಟ್ಟಿದೆ.